ಶುಭೋದಯ ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಹೇಮಾ ಭಟ್, ಎಸ್ ಡಿ ಎಂ ಪಿ ಯು ಕಾಲೇಜ್ ಹೊನ್ನಾವರ್. ಇಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಮಕ್ಕಳೇ, ನೀವು ಹೈಸ್ಕೂಲಿನ ಹಂತವನ್ನು ಮುಗಿಸಿ ಕಾಲೇಜಿನ ಹಂತವನ್ನು ಪ್ರವೇಶ ಮಾಡಿದ್ದೀರಿ. ಆದರೆ ಇಲ್ಲಿಯವರೆಗೆ ಒಂದು ಅರ್ಧ ವರ್ಷ ಮುಗಿದಿರಬೇಕಿತ್ತು. ಆದರೆ ಈ ಕರೋನಾ ಅನ್ನುವಂಥ ಮಹಾಮಾರಿ ಜಗತ್ತಿನಾದ್ಯಂತ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂಥ ಕಾರಣಕ್ಕಾಗಿ ಇದರಲ್ಲಿ ನಿಮ್ಮನ್ನು ಭೇಟಿಯಾಗುವಂತಹ ಒಂದು ಪರಿಸ್ಥಿತಿ, ಇದರಲ್ಲಿ ನಿಮ್ಮನ್ನು ಮಾತನಾಡಿಸುವಂತಹ ಒಂದು ಪರಿಸ್ಥಿತಿ ನಮಗೆ ಇಂದು ಎದುರಾಗಿದೆ, ಅನಿವಾರ್ಯವೂ ಆಗಿದೆ. ಇಲ್ಲಿಯವರೆಗೆ ನಾವು ಮೂರ್ನಾಲ್ಕು ಕ್ಲಾಸಲ್ಲಿ ಭೇಟಿಯಾಗಿದ್ವಿ, ಗೂಗಲ್ ಮೀಟ್ ಕ್ಲಾಸಲ್ಲಿ. ಆದರೆ ಇಂದು ನಿಮಗೆ ಬಹಳಷ್ಟು ಜನಕ್ಕೆ ನೆಟ್ವರ್ಕ್ ಸಮಸ್ಯೆಯಿಂದ ಬಹಳಷ್ಟು ಜನರಿಗೆ ಭೇಟಿಯಾಗಲಿಕ್ಕೆ ಸಾಧ್ಯವಾಗಿರಲಿಲ್ಲ, ಮಾತನಾಡಿಸಲಿಕ್ಕೆ ಆಗಿರಲಿಲ್ಲ. ಆ ಒಂದು ಕಾರಣಕ್ಕಾಗಿ ನಾವಿಂದು ರೆಕಾರ್ಡೆಡ್ ಕ್ಲಾಸನ್ನು ಮಾಡೋಣ ಅನ್ನುವಂಥ ಯೋಚನೆಯನ್ನು ಮಾಡಿ ನಿಮಗೆ ಈ ರೀತಿಯಾದಂತಹ ರೆಕಾರ್ಡೆಡ್ ಮಾಡಿ ನಿಮಗೆ ಕಳಿಸುವಂತಹ ಒಂದು ಪ್ರಮೇಯ ಎದುರಾಯಿತು. ಹೈಸ್ಕೂಲಿನ ಹಂತದಿಂದ ನೀವು ಕಾಲೇಜಿನ ಹಂತಕ್ಕೆ ಬರ್ತಾ ಇದ್ದೀರಿ. ನೀವು ಅಂದ್ಕೊಂಡಿದ್ದೀರಿ ಹೈಸ್ಕೂಲಿಗಿಂತ ಕಾಲೇಜಿಗೆ ಬರ್ತಾ ಇದ್ದಾನೆ ಇನ್ನು ಎಷ್ಟು ಕಷ್ಟ ಇರಬಹುದಪ್ಪ ಅನ್ನೋದು. ನಿಮ್ಮಲ್ಲಿ ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೇನೆ ಇದನ್ನೆಲ್ಲ, ಒಮ್ಮೆ ಹೆಲ್ಪ್ ಹಾಕಿ ನಾವು ಮುಂದೆ ಹೋಗೋಣ. ಹೈಸ್ಕೂಲಿನ ಹಂತಕ್ಕಿಂತ ನಾನು ಹೇಳುವಂಥದ್ದೇನು, ಹೈಸ್ಕೂಲಿನ ಹಂತಕ್ಕಿಂತ ಕಾಲೇಜಿನ ಹಂತ ಸುಲಭವಾಗಿ, ಅಂದರೆ ನೀವು ಕನ್ನಡ ವಿಷಯವನ್ನು ತಗೊಂಡು ಬಂದಿದ್ದೀರಿ, ಅದಕ್ಕಾಗಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಅದು ಕನ್ನಡ ವಿದ್ಯಾರ್ಥಿಗಳಿಗೆ ನಾನು ನಿಮಗೆ ಹೇಳ್ತಾ ಇರುವಂಥದ್ದು ಏನಂತಂದರೆ, ಹೈಸ್ಕೂಲಿನ ಹಂತದಿಂದ ನೀವು ಕಾಲೇಜಿಗೆ ಬಂದಂತಹ ಒಂದು ಸಂದರ್ಭದಲ್ಲಿ ನಿಮ್ಮಲ್ಲಿ ಯೋಚನೆ ಇರ್ತದೆ, ನಾನು ಕಾಲೇಜ್ ಇಸಲ್ಲ, ನಮ್ಮ ವಿಷಯ ಹೇಗಿರುತ್ತೋ, ಇನ್ನೂ ಎಷ್ಟು ಕಷ್ಟ ಇರುತ್ತೋ ಅನ್ನುವಂಥ ಹಲವಾರು ಯೋಚನೆ ನಿಮ್ಮಲ್ಲಿ ಇರುತ್ತೆ. ಅದಕ್ಕಾಗಿ ಅಂಥ ಒಂದು ಯೋಚನೆ ಇದ್ರೆ ಅದನ್ನು ಹಿಂದೆ ತೆಗೆದುಹಾಕ್ಬೋದು ಈಗಲೇ. ಅಂದರೆ ನಾನು ಹೇಳುವಂಥದ್ದು ಏನು, ನೀವು ಹೈಸ್ಕೂಲಿನಲ್ಲಿ ಏನೆಲ್ಲ ಓದ್ಕೊಂಡು ಬಂದಿರ್ತಿರಲ್ಲ ಅಂಥದ್ದೇ ಇಲ್ಲಿ ಕಾಲೇಜಿನಲ್ಲಿ ಇರುವಂಥದ್ದು. ಬಹಳ ಕಷ್ಟ ಏನಲ್ಲ ನೀವು ತಿಳ್ಕೊಂಡಂಥ ರೀತಿಯಲ್ಲಿ ಕೆಲವೊಬ್ರು ಹೇಳಿರ್ತಾರೆ, ಕನ್ನಡ ಆದ ತಕ್ಷಣ ಹಳೆಗನ್ನಡ ಇರುತ್ತೆ, ವ್ಯಾಕರಣವಾಗಿ ಇರುತ್ತೆ, ಎಷ್ಟೆಲ್ಲ ಬರಬೇಕು. ಇಲ್ಲ, ಇದೆಲ್ಲ ನಿಮ್ಮ ತಪ್ಪು ಕಲ್ಪನೆ. ನೀವು ಹೈಸ್ಕೂಲ್ನಲ್ಲೂ ಓದಿರ್ತೀರಿ ಹಳೆಗನ್ನಡ ವಿಷಯವನ್ನ, ಅದೇ ವಿಷಯ ಅಂಥದ್ದೇ ವಿಷಯ ಇಲ್ಲಿ ಇರುವಂಥದ್ದು ಅಷ್ಟೇ. ಅದಕ್ಕಿಂತ ಕಷ್ಟ ಏನಲ್ಲ, ನೀವು ಒಳಗನ್ನಡ ವಿಷಯ ಅಂದ್ರೆ ಪ್ರಶ್ನೆ ಉತ್ತರವನ್ನು ಹಳೆಗನ್ನಡದಲ್ಲಿ ಬರೀತೀರಾ, ಬರ್ದಿದ್ದೀರಾ ಹೈಸ್ಕೂಲಲ್ಲಿ? ಇಲ್ಲ ಅಲ್ವಾ? ಅದನ್ನ ಹೊಸಗನ್ನಡದಲ್ಲಿ ನಾವು ಕಲಿಸ್ತೇವೆ. ಹೊಸಗನ್ನಡದಲ್ಲಿ ಕಲಿಸಿದ್ದನ್ನ ನೀವು ಹಳೆಗನ್ನಡದಲ್ಲಿ ನಾವು ಅದನ್ನು ವಿವರಿಸ್ತೇವೆ, ಅದನ್ನ ನೀವು ಪ್ರಶ್ನೋತ್ತರ ಬರೆದ್ರಾಯ್ತು ಅಷ್ಟೇ. ಬಿಟ್ಟರೆ ಈಗಾಗಲೇ ಹೇಳಿದೆ ನಾನು ಅದನ್ನ, ಇನ್ನೊಮ್ಮೆ ನೆನಪಿಸ್ತಾ ಇದ್ದೇನೆ. ಅದಕ್ಕಿಂತ ಕಷ್ಟ ಏನಲ್ಲ, ನಾನು ಹೇಳುವಂತ ರೀತಿ ಏನು, ಈ ಹೊಸಗನ್ನಡಕ್ಕಿಂತಲೂ ಹಳೆಗನ್ನಡ ಸುಲಭ, ನೆನಪಿಟ್ಕೊಳ್ಳಿಕ್ಕೆ ಬಹಳ ಸುಲಭ. ಯಾಕೆಂದ್ರೆ ಇದು ಒಂದು ಕಥಾಭಾಗವನ್ನು ಒಳಗೊಂಡಿರ್ತದೆ, ಮಹಾಭಾರತ ಕಥೆಯೋ ರಾಮಾಯಣ ಕಥೆಯೋ, ಇಂತಹ ಒಂದು ಕಥಾಭಾಗವನ್ನು ಒಳಗೊಂಡಿರುವಂತಹ ಕಾರಣಕ್ಕಾಗಿ ನಿಮಗೆ ಅದು ಬಹಳ ಸುಲಭ ಮಕ್ಕಳ ನೆನಪಿಟ್ಕೊಳ್ಳಿಕ್ಕೆ. ನಾನು ಇಲ್ಲಿ ಇಷ್ಟು ನೋಡಿದಂತ ಮಟ್ಟಕ್ಕೆ ನೀವು ಇಂತಹ ಒಂದು ಒಳಗನ್ನಡ ಪದ್ಯವನ್ನೇ ಮಕ್ಕಳು ಸುಲಭವಾಗಿ ಬರೀತಾರೆ, ನೆನ್ಪಿಟ್ಕೊಂಡು ಬರೀತಾರೆ. ಅದಕ್ಕಾಗಿ ಒಂದು ನೀವು ತಿಳ್ಕೊಂಡಂತಹ ರೀತಿಯಲ್ಲಿ ಕಷ್ಟ ಏನಲ್ಲ. ಕಷ್ಟಪಟ್ಟು ಸಂಧಿಯೋ ಸಮಾಸವೋ ಅಲಂಕಾರವೋ ಛಂದಸ್ಸೋ ಇವನ್ನೆಲ್ಲ ಓದ್ಕೊಂಡು ಬಂದಿದ್ದೀರಿ, ಗಟ್ ಹಾಕ್ತಿದ್ರಿ, ಬರಿತಾ ಇದ್ರಿ, ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ರಿ. ಆದ್ರೆ ನೀವು ಕಾಲೇಜಿಗೆ ಬಂದಿದ್ರಿ, ಇನ್ನು ಏನಿರ್ಬೋದಪ್ಪ, ಇನ್ನು ಎಷ್ಟೆಲ್ಲ ಕಷ್ಟ ಇರ್ಬೋದಪ್ಪ ಅನ್ನುವಂತ ಯೋಚನೆ ಇರುತ್ತಲ್ಲ, ಆದ್ರೆ ಅದು ಯಾವುದು ಇಲ್ಲ. ಈ ವರ್ಷ ನಿಮ್ಮ ಪಠ್ಯದಲ್ಲಿ ಇಲ್ಲ, ಮುಂದಿನ ವರ್ಷವೂ ಇರೋದಿಲ್ಲ. ಅಂದ್ರೆ ಎಷ್ಟು ಸುಲಭ ಆಯ್ತು ನೋಡಿ ಅಲ್ವಾ. ನಿಮ್ಗೆ ಏನೇನು ಇರುತ್ತೆ, ಏನೇನು ಓದ್ಬೇಕು ಅನ್ನೋದನ್ನ ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೇನೆ, ವ್ಯಾಕರಣ ಭಾಗಗಳಲ್ಲಿ ಯಾವ್ಯಾವ್ದು ಬರುತ್ತೆ ಅನ್ನೋದನ್ನು. ನಿಮ್ಮ ಪ್ರಶ್ನೋತ್ತರಗಳಿಗೆ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನು ನೀವು ನೋಡೋದಾದ್ರೆ ಹೇಳಿದೆ ನಾನು,
ಒಂದು ಅಂಕದ ಪ್ರಶ್ನೆ ಇರುತ್ತೆ, ಎರಡು ಅಂಕದ ಪ್ರಶ್ನೆಗಳು ಇರ್ತವೆ. ನಂತರ ಸಂದರ್ಭ ಇರುತ್ತೆ, ಸಂದರ್ಭದ ನಂತರ ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ಅಂದ್ರೆ ಎಲ್ಲ ಪ್ರಶ್ನೆಗಳು ಪದ್ಯ ಭಾಗದಿಂದ ಒಂದೊಂದು ಪ್ರಶ್ನೆ ಜಾಸ್ತಿ ಆಗಿರ್ತದೆ ಅನ್ನೋದನ್ನೇ ಹೇಳಿದ್ರು ಅಲ್ವಾ. ನಂತರ ಅದೆಲ್ಲ ಒಂದು ಬರೆಯುವಂತದ್ದೇ, ನೀವು ಹೈಸ್ಕೂಲಲ್ಲಿ ಬರಿತಾ ಇದ್ರಲ್ಲೋ ಅದನ್ನೆಲ್ಲ. ಒಂದು ಮಾಸದ ಪ್ರಶ್ನೆ ಬರ್ತಿತ್ತು, ಎರಡು ಮಾಸದ ಪ್ರಶ್ನೆ ಬರ್ತಿತ್ತು, ಸಂದರ್ಭ ಬರ್ತಾ ಇತ್ತು, ನಾಲ್ಕು ಅಂಕದ ಪ್ರಶ್ನೆ ಬರ್ತಾ ಇತ್ತು. ಅದಾದ ನಂತರ ಭಾವಾರ್ಥವನ್ನ ಕೇಳ್ತಾರೆ. ಗೊತ್ತಿದೆಯಲ್ಲ ನಿಮ್ಗೆ, ಆದ್ರೆ ನೀವು ನೋಡಿ ಹೈಸ್ಕೂಲ್ನಲ್ಲೆಲ್ಲ ಪದ್ಯ ಎಲ್ಲ ಗಟ್ಟಾಕ್ಬೇಕಿತ್ತು, ಅದನ್ನ ಅರ್ಧ ಪುಟಗಳನ್ನ ಮುಂದುವರಿಸಿ ಬರಿಬೇಕಿತ್ತು ನೀವು ಪದ್ಯವನ್ನ. ಆದ್ರೆ ಇಲ್ಲಿ ಅದರಲ್ಲಿ ಯಾವ ಕೆಲಸವೂ ಇಲ್ಲ, ಪದ್ಯವೆಲ್ಲ ಗಟ್ಟಾಕೋ ಕೆಲಸನೇ ಇಲ್ಲ ನಿಮ್ಗೆ. ಅಲ್ಲಿ ಇರುವಂತ ಒಂದು ಪದ್ಯದ ನಾಲ್ಕು ಸಾಲ ಆರು ಸಾಲ ಪದ್ಯವನ್ನು ನಿಮಗೆ ಕೊಟ್ಬಿಡ್ತಾರೆ, ಅದನ್ನೇ ಇಟ್ಕೊಂಡು ನೀವು ಅದರ ಭಾವಾರ್ಥವನ್ನ ಬರಿಬೇಕು. ಅದನ್ನ ನಿಮ್ಗೆ ಹೇಗೆ ಬರಿಬೇಕು, ಯಾವ್ಯಾವ ರೀತಿ ಬರಿಬೇಕು ಅಂತ ಹೇಳಿ ತರಗತಿ ಎಲ್ಲ ಪ್ರಾರಂಭವಾದ ನಂತರ ನಿಮ್ಗೆ ಅದನ್ನ ಹೇಳೋಣ. ಇನ್ನೊಮ್ಮೆ ಈ ರೀತಿಯಾಗಿ ಬರೆಯುವಂಥದ್ದು. ಆ ನಂತರ ವ್ಯಾಕರಣ ಭಾಗದಲ್ಲಿ ಏನೆಲ್ಲ ಇರುತ್ತೆ ಅನ್ನೋದು ನಾನು ಹೇಳಿದ್ದೇನೆ. ಶಬ್ದಾರ್ಥವೋ ಸಮಾರ್ಥಕ ಪದವೋ ನಾನಾರ್ಥಕ ಪದವೋ ತತ್ಸಮ ತದ್ಭವ ಪದವೋ ವಿರುದ್ಧಾರ್ಥಕ ಪದವೋ ಅಲ್ವಾ. ನುಡಿಗಟ್ಟಂದ್ರೆ ವಾಕ್ಯ ರಚನೆಯನ್ನ ಮಾಡಿ ಬರೆಯುವಂಥದ್ದು, ಕ್ರಿಯಾದಾರ್ಥವನ್ನ ಗುರುತಿಸುವಂಥದ್ದು. ಇಂತಹ ಸುಲಭವಾಗಿರುವಂತಹ ಎಲ್ಲ ಶಬ್ದಗಳು ಪ್ರಶ್ನೋತ್ತರಗಳು ಯಾವುದು ಕಷ್ಟ ಅಲ್ಲ. ನಂತರ ಪತ್ರ ಲೇಖನ ಬರ್ತವೆ, ಎಲ್ಲ ಎರಡೆರಡು ಕೊಡ್ತಾರೆ, ಅದರಲ್ಲಿ ಒಂದೊಂದು ಪತ್ರ ಇರ್ತೀವಿ ಅಷ್ಟೇ, ಚಾಯ್ಸ್ ಇರ್ತವೆ ಅದರಲ್ಲಿ. ನಂತರ ಪ್ರಬಂಧ ಕೇಳ್ತಾರೆ, ಎರಡು ಕೇಳ್ತಾರೆ, ಅದನ್ನು ಒಂದು ಬರೆಯೋದು. ಗಾದೆ ಮಾತು ಕೇಳ್ತಾರೆ. ಅದೆಂತಲ್ಲ, ನೀನು ಏನು ಓದೆ ಉಳಿದಿದ್ದಂಥದ್ದನ್ನು ಬರೆದು ಆರಾಮಾಗಿ ಪಾಸ್ ಆಗ್ಬೋದು. ಗಾದೆ ಮಾತು, ಪ್ರಬಂಧವೋ, ನಂತರ ಪತ್ರ ಲೇಖನವೋ ಇಂಥವೆಲ್ಲ. ಅಂದ್ರೆ ಇಷ್ಟು ಸುಲಭವಾಗಿರುವಂಥದ್ದು ನೀವು ಅದನ್ನ ನೀವು ಕಷ್ಟ ಮಾಡ್ಕೊಳ್ತೀರಿ. ಎಷ್ಟೆಲ್ಲ ಬರಿಬೇಕು ಬರಿಬೇಕು ಬರಿಬೇಕು, ಎಷ್ಟು ಬರೀತೀರಿ, ಯಾಕೆ ಅಷ್ಟೆಲ್ಲ ಬರಿಬೇಕು ಅಂತ. ಎರಡು ಅಂಕದ ಪ್ರಶ್ನೆ ಕೇಳಿದ್ರೆ ಎರಡು ಪೇಜ್ ಗಂಟೆಲ್ಲ ಬರೀತಾರೆ ಕೆಲವೊಂದು ಮಕ್ಕಳು. ಯಾಕೆ ಬರಬೇಕಾದಷ್ಟಲ್ಲ, ನೀನು ಎಷ್ಟೇ ಪೇಜ್ ಬರ್ತಿರ್ಬೋದು ಎರಡು ಮಾರ್ಕ್ಸ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅದಕ್ಕಾಗಿ ಆ ರೀತಿಯಾಗಿ ಎಲ್ಲ ಬರೆಯುವಂಥದ್ದಲ್ಲ ನೀವು ಅದನ್ನು ಬರೆದು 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 ಎಷ್ಟೇ ಬರೆದು ಅದನ್ನು ನಿಮ್ಮ ತೂಕದ ಲೆಕ್ಕದಲ್ಲಿ ಅಂಕಗಳನ್ನು ಕೊಡೋದಲ್ಲ ಮಕ್ಕಳೇ. ನೀವು ಹೇಗೆ ಬರೀತೀರಿ ಅನ್ನೋದರಲ್ಲಿ ಮುಖ್ಯವಾಗಿತ್ತು, ಬರೆಯುವ ರೀತಿಯನ್ನು ರೂಢಿಸ್ಕೊಳ್ಬೇಕಷ್ಟೇ. ಹೇಗೆ ಬರಿಬೇಕು ಅನ್ನೋದು ಮುಖ್ಯವೇ ವಿನ, ಒಂದಿಷ್ಟು ನೀವು ಪೇಜ್ ತುಂಬಿಸಿದಕ್ಕೆ ನಿಮಗೆ ಮಾರ್ಕ್ಸ್ ಸಿಗೋದಿಲ್ಲ. ನಿಮ್ಮ ಪುಟಕ್ಕೆ ಇಷ್ಟೆಲ್ಲ ಬರಿಬೇಕು, ಅಷ್ಟು ಬರೋದು ಮಾತ್ರ ಮಾರ್ಕ್ಸ್ ಕೊಡ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆ ನಿಮ್ಮಲ್ಲಿದೆ. ನಾನು ಇಷ್ಟು ವರ್ಷ ನೋಡಿದ ಮಟ್ಟಕ್ಕೆ ಇಂಥ ಒಂದು ಮಕ್ಕಳ ಒಂದು ಭಾವನೆ. ಅದಕ್ಕಾಗಿ ಪ್ರತಿ ವರ್ಷ ನಾನು ಹೇಳ್ತೇನೆ ಮಕ್ಕಳಿಗೆ, ನಾನು ಅದಕ್ಕಾಗಿ ಅಂಥ ಭಾವನೆಯಿಂದ ನೀವು ಯೋಚನೆ ಮಾಡಬೇಡಿ, ಅದು ನಿಮ್ಮ ತಪ್ಪು ಕಲ್ಪನೆ. ನೂರಕ್ಕೆ ನೂರು ಅಂಕಗಳನ್ನು ಎಷ್ಟೋ ಜನ ತಗೊಳ್ತಾರೆ, ಎಷ್ಟೋ ವಿದ್ಯಾರ್ಥಿಗಳು ತಗೊಳ್ತಾರೆ. ನಾನು ವೆಲ್ಯೂಷನ್ಗೆ ಹೋದಾಗ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರು ಅಂಕವನ್ನೇ ಕೊಟ್ಟಿದೆ. ನಿಮಗೆ ನೂರು ಅಂಕ ಸಿಗೋದಿಲ್ಲ ಅನ್ನುವಂಥ ತಪ್ಪು ಕಲ್ಪನೆ ಇದೆ. ಈ ವರ್ಷವೂ ಕೂಡ ನಮ್ಮ ಕಾಲೇಜಿನಲ್ಲಿ ಅವರಿಗೆ ನೂರಕ್ಕೆ ನೂರು ಅಂಕ ಬಂದಿದೆ. ಅದಕ್ಕಾಗಿ ನಿಮ್ಮ ಆ ಒಂದು ಯೋಚನೆಯಿಂದ, ಆ ಒಂದು ದೃಷ್ಟಿಯಿಂದ ನೀವು ಯೋಚನೆ ಮಾಡ್ತೀರಲ್ಲ, ಅದು ತಪ್ಪು. ಅದಕ್ಕಾಗಿ ಆ ರೀತಿಯಾಗಿ ಯೋಚನೆಯನ್ನು ಮಾಡಬೇಡಿ. ಬಹಳ ಸುಲಭವಾಗಿರೋದು ಕನ್ನಡ ಒಂದು ವಿಷಯ ನಿಮಗೆ ಬೇಕೇ ಬೇಕು. ಈ ಒಂದು ಪಿ ಯು ಸಿ ಅನ್ನುವಂಥದ್ದು ಅತ್ಯಂತ ಮುಖ್ಯವಾದಂತಹ ಒಂದು ಘಟ್ಟ. ಇದನ್ನು ನೀವು ಹೇಗೆ ಉಪಯೋಗಿಸ್ಕೊಳ್ತೀರೋ ಅಷ್ಟು ಉತ್ತಮ ಅಂತ ನೆನಪಿಟ್ಟುಕೊಳ್ಳಿ. ಅಂದರೆ ಮುಂದೆ ನಾವು ಯಾವುದನ್ನು ಮಾಡಬೇಕು, ಏನು ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಒಂದು ಘಟ್ಟ ಅಂತ ಹೇಳ್ಬೋದು. ಇದು ನಿಮ್ಮ ಹೈಸ್ಕೂಲ್ನಂತೆ ಇರುತ್ತೆ. ಅಂದರೆ ಅಲ್ಲಿಯೂ ಕೂಡ ಪ್ರಶ್ನೋತ್ತರಗಳನ್ನೇ ಬರೀ, ಇಲ್ಲಿಯೂ ಕೂಡ ಪ್ರಶ್ನೋತ್ತರಗಳನ್ನೆಲ್ಲ ಬರಿಬೇಕಾಗತ್ತೆ. ಅದಕ್ಕೆ ನೋಟ್ಬುಕ್ಕನ್ನು ಮಾಡಬೇಕಾಗತ್ತೆ. ನಾವು ಹೇಳಿ ಕಲಿಸಾದ ನಂತರ ಆ ಪಾಠದ ಪ್ರಶ್ನೋತ್ತರಗಳನ್ನು ಬರಿಬೇಕಾಗತ್ತೆ ನೀವು. ಅಷ್ಟೇ ಅಲ್ಲ, ನೀವು ಆ ಒಂದು ನೋಡಿ ಇನ್ನೂ ಸುಲಭ ಅಂತಂದ್ರೆ ನಿಮ್ಮ ಪಠ್ಯದ ತುದಿಯಲ್ಲಿ, ಪದ್ಯದ ತುದಿಯಲ್ಲೋ ಪಾಠದ ತುದಿಯಲ್ಲೋ ಪ್ರಶ್ನೋತ್ತರಗಳಿರುತ್ತೆ ನೋಡಿ. ಆ ತುದಿಯಲ್ಲಿ ಇರುವಂತಹ ಪ್ರಶ್ನೋತ್ತರಗಳನ್ನು ಅಷ್ಟನ್ನು ಓದ್ಕೊಂಡ್ರೆ ಸಾಕು. ನೀವು ಹೈಸ್ಕೂಲಲ್ಲಿ ಒಳಗಿದ್ರೆ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳ್ಬಿಡ್ತಾರೆ ಏನೋ, ಅದು ಯಾವುದೇ ಆತಂಕ ಇಲ್ಲ. ಪಠ್ಯದ ಪಾಠದ ಪದ್ಯದ ತುದಿಯಲ್ಲಿ ಯಾವ್ಯಾವ ಪ್ರಶ್ನೋತ್ತರಗಳಿರುತ್ತಲ್ಲ ಅದಿಷ್ಟನ್ನ ನೀವು ಓದ್ಕೊಂಡ್ರೆ, ಗಟ್ಟು ಹಾಕೊಂಡ್ರೆ, ಬರೆದು ರೂಢಿಸಿಕೊಂಡ್ರೆ ಬಹಳ ಸುಲಭವಾಗ್ತದೆ. ಹೊರಗಡೆ ಕೊಟ್ಟಿರುವಂತಹ ಪ್ರಶ್ನೆ ಅಂದ್ರೆ ಒಂದಂಕದ ಪ್ರಶ್ನೆ ಕೊಟ್ಟಿದ್ದಾರೆ, ಎರಡಂಕದ ಪ್ರಶ್ನೆ ಕೊಟ್ಟಿದ್ದಾರೆ, ಸಂದರ್ಭ ಕೊಟ್ಟಿದ್ದಾರೆ, ನಾಲ್ಕು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ ಇಲ್ಲಿ, ಅವನ್ನೆಲ್ಲ ನೀವು ರೂಢಿಸಿಕೊಂಡ್ಬಿಟ್ರೆ
ಅದನ್ನೆಲ್ಲ ಕಟ್ಟಾಕೊಂಡ್ಬಿಟ್ರೆ ಬಹಳ ಸುಲಭ. ಅದಕ್ಕಾಗಿ ಹೇಳುವಂಥದ್ದು, ಅದನ್ನ ಬಿಟ್ಟು ಒಳಗಿನ ಪ್ರಶ್ನೆಗಳನ್ನ ಯಾವುದೂ ಕೇಳೋದಿಲ್ಲ. ಮತ್ತೆ ದುರಿಯಲ್ಲಿ ಶಬ್ದಾರ್ಥವನ್ನ ಕೊಡ್ತಾರೆ, ಆ ಶಬ್ದಾರ್ಥಗಳನ್ನ ಸರಿಯಾಗಿ ಓದ್ಕೊಂಡ್ಬಿಟ್ರೆ ಆ ತುದಿಯಲ್ಲಿರುವಂತಹ ಶಬ್ದಾರ್ಥಗಳು ಎಷ್ಟಿದೆಯಲ್ಲ ಅದರಲ್ಲಿಯೇ ನಿಮಗೆ ಯಾವುದಾದ್ರು ಕೇಳ್ತಾರೆ. ಅದನ್ನ ಬಿಟ್ಟು ನೀವು ಒಳಗಿರುವಂತಹ ಪದ್ಯದ ಒಳಗಿರುವಂತಹ ಪಾಠದ ಒಳಗಿರುವಂತಹ ಶಬ್ದಾರ್ಥ ಯಾವ್ದಾದ್ರು ಕೇಳ್ಬಿಡ್ತಾರೇನೋ, ಯಾವ್ದು ಕೇಳ್ತಾರೇನೋ ಅನ್ನುವಂತಹ ಒಂದು ಯೋಚನೆ ಬೇಡ. ತುದಿಯಲ್ಲಿರುವಂತಹ ಶಬ್ದಾರ್ಥಗಳನ್ನ, ತುದಿಯಲ್ಲಿರುವಂತಹ ಪ್ರಶ್ನೋತ್ತರಗಳನ್ನ ಅಷ್ಟು ಓದ್ಕೊಂಡ್ರೆ ಸಾಕು, ಅಷ್ಟು ಕಟ್ಟಾಕೊಂಡ್ರೆ ಸಾಕು. ಇಷ್ಟು ಸುಲಭವಾಗಿ ಸಿಕ್ಕಿದ್ದಾರೆ. ಅದನ್ನ ಬಿಟ್ಟು ಒಳಗಿನ ಚಿಂತೆಯನ್ನು ಮಾಡೋದೇ ಬೇಡ. ಒಳಗಿನ ಪ್ರಶ್ನೆಯನ್ನು ಯಾವುದು ಓದುವ ಕೆಲಸ ಇಲ್ಲ, ಹೊರಗೆ ಎಷ್ಟಿದೆಯಾ ಅಷ್ಟು ಕಟ್ಟಾಕೊಂಡ್ರೆ ಸಾಕು, ಇಷ್ಟು ಸುಲಭ ಇದೆ. ಅದಕ್ಕಾಗಿ ಹೇಳುವಂಥದ್ದು, ನೀವು ಒಂದು ಏನು ಯೋಚನೆ ಇದೆಯಲ್ಲ, ನಾವು ಹೈಸ್ಕೂಲ್ ಮುಗಿಸಿ ಕಾಲೇಜಿಗೆ ಬಂದಿದ್ದೇವೆ ಅನ್ನುವಂತಹ ಒಂದು ಯೋಚನೆ ಇದೆಯಲ್ಲ, ಅದು ಸರಿ. ಆದರೆ ಇಲ್ಲಿ ಕಾಲೇಜಲ್ಲಿ ಏನಾಗಿದೆ, ವಿಷಯದ ಒಂದು ವಿಸ್ತಾರತೆ ಇರ್ತದೆ, ಆಳವಾಗಿ ನಾವು ಅದನ್ನ ಅಭ್ಯಸಿಸಬೇಕಾಗುತ್ತೆ. ಅದಕ್ಕಾಗಿ ನೀವು ಕಷ್ಟ ಮಾಡ್ಕೊಳ್ಳೋದಲ್ಲ, ಆ ದಿನದ ಅಭ್ಯಾಸವನ್ನ ಅದೇ ದಿನ ಮುಗಿಸಿಬಿಡಿ. ಮತ್ತೆ ಏನು ಬೇರೆ ಕೆಲಸ ಏನು ಇರೋದಿಲ್ಲ ನಿಮ್ಗೆ, ನೀವು ಆ ದಿನದ ಅಭ್ಯಾಸ ಏನೇನು ಕಲಿಸ್ತಾರಪ್ಪ ಇವತ್ತು, ಆ ದಿನದ ವರ್ಕ್ ಅನ್ನ, ಆ ದಿನದ ಕೆಲಸವನ್ನ ಮುಗಿಸ್ಕೊಂಡ್ಬಿಟ್ರೆ ನಿಮಗೆ ಕಷ್ಟ ಅಲ್ಲ. ನೀವೇನ್ ಮಾಡ್ತೀರಿ, ಎಕ್ಸಾಮ್ ಹತ್ತಿರ ಬರಬೇಕು, ನಾಳೆ ಪರೀಕ್ಷೆ ಅಂದಾಗ ಆವಾಗ ಜೋರು ಓದೋದಿರ್ತದೆ ನಿಮ್ಗೆ, ಅವಾಗ ಪುಸ್ತಕವನ್ನು ಹಾಕ್ತೀವಿ ಹೇಳ್ತಾರೆ, ಯಾವ ಬದಿಯಿಂದ ಓದಬೇಕು ಗೊತ್ತಾಗೋದಿಲ್ಲ, ಉಳಿದಿಂದ ಓದ್ಬೇಕು ಅದರಿಂದ ಓದ್ಬೇಕು ಅಂದ್ರೆ ನೀವು ಆ ರೀತಿಯಲ್ಲಿ ಯೋಚನೆ ಮಾಡ್ತೀರಿ. ಮೊದಲಿಂದ ಓದೋದಿಲ್ಲ, ಇನ್ನು ಬಹಳ ದಿನ ಇದೆಯಲ್ಲ, ಹಾಗೆ ಮಾಡಿಕೊಂಡ್ರೆ ಯಾವ ವಿಷಯವೂ ಸುಲಭ ಅಲ್ಲ. ನೆನ್ಪಿಟ್ಕೊಂಡು ಬಹಳ ಕಷ್ಟ, ನಿಮ್ಮ ಕನ್ನಡ ಬಹಳ ಸುಲಭ ಅಂತೇಳಿ ಅದನ್ನ ತಾತ್ಸಾರ ಮಾಡುವಂತೆ ಇಲ್ಲ, ಎಲ್ಲ ವಿಷಯವೂ ಬೇಕೇ ಬೇಕು ಹೇಳಿದೆ ನಿಮ್ಗೆ. ಕನ್ನಡ ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಲಿಕ್ಕೆ ಇದ್ದೀರಿ ನೀವು, ಕನ್ನಡ ಒಂದು ಪೇಪರ್ ಇದ್ದೇ ಇರ್ತದೆ ಮಕ್ಕಳಿಗೆ ಕಡ್ಡಾಯವಾಗಿ, ಅದನ್ನ ನೀವು ಓದಲೇಬೇಕಾಗತ್ತೆ. ಆ ಒಂದು ಸ್ಪರ್ಧೆಯಲ್ಲಿ ಕನ್ನಡ ಪತ್ರಿಕೆಯನ್ನ ನೀವು ಬರೀಲೇಬೇಕಾಗುತ್ತೆ. ಅದಕ್ಕಾಗಿ ನೀವು ಏನಿಂದ ಅದನ್ನು ಓದ್ಕೊಂಡು ಬಂದ್ರೆ ನಿಮಗೆ ಬಹಳ ಸುಲಭವಾಗುತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು, ಕನ್ನಡ ಒಂದು ವಿಷಯವನ್ನ ತಗೊಂಡು ಕಾಲೇಜಿಗೆ ಬಂದಿದ್ದೀರಿ, ಬಹಳ ಸುಲಭ ಇದೆ, ಕಷ್ಟ ಏನಲ್ಲ ಮಕ್ಕಳ. ಅದಕ್ಕಾಗಿ ನೀವು ತರಗತಿಗೆ ಹಾಜರಾದ ನಂತರ ನಿಮಗೆ ಆ ಎಲ್ಲ ವಿಷಯವನ್ನ ವಿಸ್ತಾರವಾಗಿ ತಿಳಿಸೋಣ. ಇದೆಲ್ಲ ನಾನು ಕಳೆದ ತರಗತಿಯಲ್ಲಿ ನಿಮಗೆ ಹೇಳಿದ್ದೇನೆ. ಅದಕ್ಕಾಗಿ ಒಮ್ಮೆ ಅದನ್ನ ನೆನಪು ಹಾಕಿ ಬಂದ್ವಿ ಅಷ್ಟೇ. ಈಗ ನಾನು ಪುಸ್ತಕದ ವಿಷಯವನ್ನ ನೋಡೋದಾದ್ರೆ, ಪ್ರಥಮ ಪಿ ಯು ಸಿಯಲ್ಲಿ ಈ ವರ್ಷ ನಿಮಗೆ ಪಠ್ಯದಲ್ಲಿ ಅಳವಡಿಸಿರುವಂಥದ್ದು ಸಾಹಿತ್ಯ ಸಂಚಲನ ಅನ್ನುವಂಥ ಒಂದು ಪುಸ್ತಕವನ್ನು ನಿಮಗೆ ಅಳವಡಿಸಿದ್ದಾರೆ. ಅದರೊಟ್ಟಿಗೆ ಇನ್ನೊಂದು ವರ್ಕ್ ಬುಕ್ ಇದೆ, ಪ್ರಯೋಗ ಪ್ರಣತಿ ಅನ್ನುವಂತಹ ಒಂದು ವರ್ಕ್ ಬುಕ್ ಇದೆ. ಈ ಪುಸ್ತಕದೊಟ್ಟಿಗೆ ಆ ವರ್ಕ್ ಬುಕ್ ಅನ್ನು ಕೂಡ ನೀವು ತಗೊಳ್ಬೇಕು, ಆನಂತರ ಸಿಗೋದಿಲ್ಲ. ಯಾಕಂದ್ರೆ ನೀವು ಪುಸ್ತಕವನ್ನು ತಗೊಳ್ಳುವಾಗಲೇ ಆ ವರ್ಕ್ ಬುಕ್ ಅನ್ನು ತಗೊಳ್ಳಿ, ಯಾಕಂದ್ರೆ ಅದರಲ್ಲಿ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಇರ್ತವೆ, ಎರಡು ಅಂಕದ ಪ್ರಶ್ನೆಗಳು ಇರ್ತವೆ, ನಂತರ ವ್ಯಾಕರಣ ಭಾಗಗಳು ಇರ್ತವೆ, ಅದನ್ನೆಲ್ಲ ನೀವು ಬರ್ಕೊಂಡ್ಬಿಟ್ರೆ ನಿಮಗೆ ಹಿಂದೆ ಅದಕ್ಕೆ ಒಂದು ಚೌಕಟ್ಟು ಸಿಗ್ತದೆ ಓದ್ಲಿಕ್ಕೆ. ಅಂದ್ರೆ ಒಂದು ಅಂಕದ ಪ್ರಶ್ನೆಯನ್ನು ಅದರಲ್ಲಿ ಬರಬೇಕು, ಎರಡು ಅಂಕದ ಪ್ರಶ್ನೆಯನ್ನು ಬರೀಬೇಕು, ನಂತರ ವ್ಯಾಕರಣ ಭಾಗಗಳು ಯಾವ್ಯಾವ ಕೊಟ್ಟಿದ್ದಾರೆ ಅದರಲ್ಲಿ ಅದರಲ್ಲಿ ನೀವು ಮುಂದೆ ಬರ್ದಿಟ್ಕೊಂಡ್ಬಿಟ್ರೆ ಅಂದ್ರೆ ನಾನು ಹೇಳ್ತೇವೆ ಮುಂದೆ ನಿಮಗೆ, ನಿಮಗೆ ಓದಲಿಕ್ಕೆ ಬಹಳ ಸುಲಭವಾಗ್ತದೆ. ಅದರಲ್ಲಿ ಇರುವಂತದ್ದನ್ನೇ ಯಾವುದಾದ್ರು ಕೇಳ್ತಾರೆ. ಅದಕ್ಕಾಗಿ ಅಂದ್ರೆ ನಿಮಗೆ ವ್ಯಾಕರಣ ಭಾಗಗಳು ಯಾವ್ಯಾವ ಇದೆಯಲ್ಲ ಅದರಲ್ಲಿ ಇರುವಂತದ್ದನ್ನೇ ನಿಮಗೆ ಕೇಳ್ತಾರೆ. ಆನಂತರ ಅದನ್ನೆಲ್ಲ ನಿಮಗೆ ವಿಸ್ತಾರ ಮಾಡಿ ಹೇಳೋಣ. ಅದಕ್ಕಾಗಿ ಹೇಳ್ತಾ ಇರೋದು ಸಾಹಿತ್ಯ ಸಂಚಲನ ಅನ್ನುವಂತಹ ಪುಸ್ತಕದೊಟ್ಟಿಗೆ ಪ್ರಯೋಗ ಪ್ರಣತಿ ಎನ್ನುವಂತಹ ಒಂದು ವರ್ಕ್ ಬುಕ್ ಅನ್ನು ಕೂಡ ಅದರೊಟ್ಟಿಗೆ ತಗೊಂಡ್ಬಿಡಿ. ಈ ಪುಸ್ತಕ ಹೇಗಿದೆ, ಈಗಾಗಲೇ ಕೆಲವು ವಿದ್ಯಾರ್ಥಿಗಳು ತಗೊಂಡಿರ್ಬೋದು, ಇನ್ನ ತಗೊಳ್ಳದೇ ಇರುವಂತಹ ವಿದ್ಯಾರ್ಥಿಗಳು ಇದ್ದಾರೆ ಬಹಳಷ್ಟು ಜನ. ಆದಷ್ಟು ಬೇಗ ಪುಸ್ತಕವನ್ನು ತಗೊಳ್ಳಿ. ನಿಮ್ಮಲ್ಲಿ ಯಾರಾದರೂ ಸೆಕೆಂಡರಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿದ್ರೆ ನಿಮ್ಮಲ್ಲಿ ಅವರ ಒಂದು ಪುಸ್ತಕವನ್ನು ತಗೊಳ್ಳಿ. ಯಾರ್ಯಾರು ವಿದ್ಯಾರ್ಥಿಗಳು ಇದ್ದಾರೆ ಅನ್ನೋದನ್ನ ಕೇಳಿ ವಿಚಾರಿಸಿ ಅವರ ಪುಸ್ತಕವನ್ನು ಆದಷ್ಟು ಬೇಗ ತಗೊಳ್ಳಿ. ಸಾಹಿತ್ಯ ಸಂಚಲನ ಅನ್ನುವಂಥ ಪುಸ್ತಕ ಹೇಗಿದೆ, ನಿಮ್ಗೆಲ್ಲ ಹೈಸ್ಕೂಲಲ್ಲಿ ಹೇಗಿರ್ತಿತ್ತು, ಪದ್ಯ ಗದ್ಯ ನಾಟಕ ಇವೆಲ್ಲ ಮಿಕ್ಸ್ ಆಗಿರ್ತಿತ್ತು, ಮಿಶ್ರಣ ಇತ್ತು ಅಲ್ವಾ. ಆದ್ರೆ ಈ ವರ್ಷ ಹೇಗಿದೆ, ನಿಮ್ಗೆ ಪದ್ಯ ಭಾಗವೇ ಬೇರೆ, ಗದ್ಯ ಭಾಗವೇ ಬೇರೆ, ನಾಟಕವೇ ಬೇರೆ, ಹೀಗೆ ಮೂರು ವಿಭಾಗವನ್ನು ಮಾಡಿ ಹಾಕಿದ್ದಾರೆ.
ಪ್ರಶ್ನೋತ್ತರಗಳು ಕೂಡ ಅದೇ ರೀತಿಯಾಗಿ ಬರ್ತವೆ. ಮೊದಲು ಪದ್ಯಭಾಗದ ಪ್ರಶ್ನೆ, ಆ ನಂತರ ಗದ್ಯಭಾಗದ ಪ್ರಶ್ನೆ, ಆ ನಂತರ ನಾಟಕದ ಪ್ರಶ್ನೆ, ಒಂದಂಥದ್ದು ಎರಡಂಥದ್ದು ಎಲ್ಲ ಅದೇ ರೀತಿಯಾಗಿ ನಿಮ್ಗೆ ನೋಡಿದ ತಕ್ಷಣ ಇದು ಪದ್ಯಭಾಗದ ಪ್ರಶ್ನೆ, ಇದು ಗದ್ಯಭಾಗದ ಪ್ರಶ್ನೆ, ಇದು ನಾಟಕದ ಪ್ರಶ್ನೆ ಗೊತ್ತಾಗ್ಬಿಡುತ್ತೆ. ಒಂದಂಥದ ಪ್ರಶ್ನೆ ಇರುವ ಹತ್ತು ಪ್ರಶ್ನೆಯನ್ನೇ ಕೇಳಿದ್ರೆ ನಾಲ್ಕು ಪ್ರಶ್ನೆ ಪದ್ಯಭಾಗದ್ದೇ ಇರುತ್ತೆ, ಮೂರು ಗದ್ಯದ್ದು ಮೂರು ನಾಟಕ, ಈ ರೀತಿಯಾಗಿ ವಿಂಗಡಣೆಯಾಗಿ ಬರುತ್ತೆ. ಅದಕ್ಕಾಗಿ ಎಲ್ಲದೂ ಕೂಡ ಒಂದೊಂದು ಪ್ರಶ್ನೆ ಪದ್ಯಭಾಗದಿಂದ ನಿಮಗೆ ಜಾಸ್ತಿ ಆಗಿರುತ್ತೆ ಅಷ್ಟೇ. ಅಂದ್ರೆ ನೀವು ನೆನ್ಪಿಟ್ಕೊಳ್ಬೇಕಾಗಿದ್ದು ನೀವು ನೋಡಿದ ತಕ್ಷಣ ಇದು ಪದ್ಯಭಾಗದ್ದು ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಪಾಠದಲ್ಲಿಯೂ ಅಷ್ಟೇ, ಒಂದೊಂದು ಪ್ರಶ್ನೆ ಅದಕ್ಕಿಂತ ಕಡಿಮೆ ಇರುತ್ತೆ ಅಷ್ಟೇ. ಫಸ್ಟು ಗದ್ಯದ್ದು ಎಲ್ಲದರಲ್ಲೂ ಆಗ ಒಂದಂಕದ ತಕ್ಷಣ ಎರಡಂಕದಲ್ಲಿ ಫಸ್ಟ್ ಪದ್ಯಭಾಗದ್ದು, ಆ ನಂತರ ಗದ್ಯಭಾಗದ್ದು, ಆ ನಂತರ ನಾಟಕ, ಈ ರೀತಿಯಾಗಿ ನಿಮಗೆ ಕೊಡ್ತಾ ಹೋಗ್ತಾರೆ. ಎರಡಂಕದ ಈಗ ಹೇಳ್ತಾರೆ ನಾಲ್ಕು ಬರಿಬೇಕು, ಗದ್ಯದಲ್ಲಿ ನಾಲ್ಕು ಹೇಳ್ತಾರೆ ಮೂರು ಬರಿಬೇಕು, ನಾಟಕದಲ್ಲಿ ನಾಟಕ ಮತ್ತೆ ಗದ್ಯದಿದೆಯಲ್ಲ ಎರಡು ಪ್ರಶ್ನೆಗಳು ಅದು ಸರಿಯಾಗಿರುವಂಥದ್ದು. ಗದ್ಯಭಾಗದಿಂದ ಎಷ್ಟು ಪ್ರಶ್ನೆ ಬರ್ತದೋ ನಾಟಕದಿಂದಲೂ ಕೂಡ ಅಷ್ಟೇ ಪ್ರಶ್ನೆಗಳು ಬರ್ತದೆ. ಅದನ್ನೆಲ್ಲ ನಂತರ ಹೇಳೋಣ. ಪದ್ಯಭಾಗದಲ್ಲಿ ಯಾವುದಾದ್ರೂ ಒಂದು ಹೊಳೆಗನ್ನಡದ ಪದ್ಯವೋ ಇಲ್ಲ ನಡುಗನ್ನಡ ಅಂದ್ರೆ ಎರಡು ಹೇಳ್ತಾರೆ, ಒಂದು ಹೊಳಗನ್ನಡದ್ದು ಒಂದು ನಡುಗನ್ನಡದ್ದು, ಇಲ್ಲ ಒಂದು ಹೊಳಗನ್ನಡದ್ದು ಇಲ್ಲ ಹೊಸಗನ್ನಡದ್ದು, ಇಲ್ಲ ನಡುಗನ್ನಡದ್ದು ಒಂದು ಹೊಸಗನ್ನಡದ್ದು, ಇಲ್ಲ ವಚನದ್ದು, ಅಂದ್ರೆ ಯಾವುದಾದ್ರೂ ಒಂದು ಎರಡು ಭಾವಾರ್ಥವನ್ನು ಕೇಳ್ತಾರೆ. ಅದನ್ನು ನೀವು ಸರಿಯಾಗಿ ಓದ್ಕೊಂಡು ಬರೆದ್ರೆ ಆಯ್ತು ಅಷ್ಟೇ, ಚಾಯ್ಸ್ ಇರುತ್ತೆ ಅದರಲ್ಲಿ. ಅಂದ್ರೆ ಇಷ್ಟು ಸುಲಭ ಮಾಡಿಕೊಟ್ಟಿದ್ದಾರೆ ಈ ಸಲ ನಿಮ್ಗೆ. ಅದು ನಿಮ್ಗೆ ನೋಡಿದ ತಕ್ಷಣ ಎಲ್ಲ ಮಿಕ್ಸ್ ಆಗಿದ್ಬಿಟ್ರು, ಇದು ಯಾವ ಪಾಠದ್ದು, ಇದು ಯಾವ ಪದ್ಯದ್ದು ಅನ್ನುವಂತ ಒಂದು ಕನ್ಫ್ಯೂಸ್ ಇರ್ತದೆ ನಿಮ್ಗೆ. ಅದಕ್ಕಾಗಿ ಇದು ಯಾವ ಕನ್ಫ್ಯೂಸ್ ಆಗಲಿಕ್ಕಿಲ್ಲ ಅನ್ನುವಂತ ದೃಷ್ಟಿಯಿಂದ ಬೇರೆ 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 ಮಾಡಿಕೊಟ್ಬಿಟ್ಟಿದ್ದಾರೆ. ಪದ್ಯಭಾಗ ಬೇರೆ, ಗದ್ಯಭಾಗ ಬೇರೆ, ನಾಟಕ ಬೇರೆ. ಈ ಪದ್ಯಭಾಗದಲ್ಲಿಯೇ ಹಲವಾರು ಬೇರೆ ಬೇರೆ ಕವಿಗಳು ಅಂದ್ರೆ ಬೇರೆ ಬೇರೆ ಒಂದು ಕಾಲಘಟ್ಟದ ಒಂದು ಪದ್ಯವನ್ನು ನಿಮಗೆ ಹಾಕಿದ್ದಾರೆ. ಅಂದ್ರೆ ಹಳೆಗನ್ನಡ ಪದ್ಯ ಇದೆ, ನಡುಗನ್ನಡ ಪದ್ಯ ಇದೆ, ವಚನ ಇದೆ, ದಾಸರ ಪದ ಇದೆ, ಜನಪದ ಇದೆ, ಹೊಸಗನ್ನಡ ಕವಿಗಳ ಒಂದು ಪದ್ಯ ಇದೆ. ಅಂದ್ರೆ ಎಲ್ಲ ಒಂದು ಹಂತ ಹಂತವಾಗಿ ನಿಮ್ಗೆ ಅದನ್ನ ಹಾಕ್ತಾ ಹೋಗಿದ್ದಾರೆ ಪದ್ಯಭಾಗಗಳಿದೆ. ಆ ನಂತರ ಗದ್ಯ ಭಾಗದಲ್ಲಿಯೂ ಒಂಬತ್ತು ಗದ್ಯ ಇದೆ. ನಂತರ ಒಂದು ನಾಟಕ, ಗೋಳಿ ಶಂಕರ್ ಅನ್ನುವಂತ ಒಂದು ನಾಟಕವನ್ನು ನಿಮ್ಗೆ ಈ ವರ್ಷ ಅಳವಡಿಸಿರುವಂಥದ್ದು. ನಾವೀಗ ನೇರವಾಗಿ ಪಠ್ಯದ ವಿಚಾರಕ್ಕೆ ಬರೋಣ, ಪುಸ್ತಕದ ವಿಚಾರಕ್ಕೆ ಬರೋಣ. ನಾನು ಹೇಳಿದಂತೆ ನಿಮಗೆ ಪದ್ಯವಾಗಲ್ಲ ಪಾಠವನ್ನೇ ಇಂದು ನಾವು ಪ್ರಾರಂಭಿಸೋಣ. ಪಾಠದಲ್ಲಿ ಅಂದ್ರೆ ಗದ್ಯಭಾಗ ಹೇಳಿದಲ್ವಾ, ಪದ್ಯಭಾಗ ಬೇರೆ, ಗದ್ಯಭಾಗ ಬೇರೆ, ನಾಟಕ ಅಂತ ಹೇಳಿದಲ್ವಾ. ಇಂದು ನಾವು ಗದ್ಯಭಾಗದ ಕುರಿತಾಗಿ ನೋಡೋಣ. ಗದ್ಯಭಾಗದಲ್ಲಿ ಮೊದಲನೆಯ ಪಾಠವಾದಂತಹ ಗಾಂಧಿ ಅನ್ನುವಂತ ಒಂದು ಪಾಠವನ್ನ ನಿಮ್ಗೆ ಪಠ್ಯದಲ್ಲಿ ಈ ವರ್ಷ ಅಳವಡಿಸಿರುವಂತದ್ದು. ಅದನ್ನ ಇವತ್ತು ನಾವು ನೋಡೋಣ ಯಾವ ರೀತಿಯಾಗಿದೆ, ಅದನ್ನ ಬರೆದಂತವ್ರು ಯಾರು, ಈ ಒಂದು ಪಾಠದ ಆಶಯ ಏನು ಅನ್ನೋದನ್ನ ನಾವಿವತ್ತು ನೋಡೋಣ. ಈ ಒಂದು ಗದ್ಯ ಯಾವುದು, ಮೊದಲನೆಯ ಪಾಠವಾದಂತ ಗಾಂಧಿ ನೋಡಿ, ಮೊದಲನೆಯ ಪಾಠ ಯಾವುದು ಗಾಂಧಿ. ಇದನ್ನ ಬರೆದಿರುವಂತವರು ಯಾರೋ, ಡಾಕ್ಟರ್ ಬೆಸವರಹಳ್ಳಿ ರಾಮಣ್ಣ. ಮೊದಲನೆಯ ಪಾಠ ಗಾಂಧಿ ಅನ್ನುವಂಥದ್ದು ಇದು ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವಂತಹ ಒಂದು ಪಾಠವನ್ನ ನಿಮಗೆ ಮೊದಲನೇ ಪಾಠವಾಗಿ ಹಾಕಿದ್ದಾರೆ. ಇದು ಒಂದು ಕಥೆ, ಸಣ್ಣ ಕಥೆ ಅಂತ ಹೇಳ್ಬೋದು. ಬೆಸಗರಹಳ್ಳಿ ರಾಮಣ್ಣ ಒಬ್ಬ ಬಂಡಾಯ ಕವಿ. ನಾವು ಈ ಬಂಡಾಯ ಅಂದ ತಕ್ಷಣ ಈ ಒಂದು ಸಾಹಿತ್ಯದ ಒಂದು ಘಟ್ಟವನ್ನು ನೆನಪಿಸಿಕೊಳ್ಬೇಕು. ಸಾಹಿತ್ಯದಲ್ಲಿ ಈ ಘಟ್ಟ ಅಂತಂದ್ರೆ ನೋಡಿ ಯಾವ ರೀತಿಯಾಗಿ ಮಾಡಿದ್ದಾರೆ, ನಾಲ್ಕು ರೀತಿಯ ಮುಖ್ಯವಾದಂತಹ ಒಂದು ಘಟ್ಟವನ್ನು ಮಾಡಿದ್ದಾರೆ. ಒಂದು ಪ್ರಾಚೀನ ಸಾಹಿತ್ಯ, ಇನ್ನೊಂದು ಮಧ್ಯಕಾಲೀನ ಸಾಹಿತ್ಯ, ಆ ನಂತರ ಆಧುನಿಕ ಸಾಹಿತ್ಯ, ಆ ನಂತರ ದಲಿತ ಬಂಡಾಯ ಸಾಹಿತ್ಯ ಅನ್ನುವಂತಹ
ನಾಲ್ಕು ವಿಭಜನೆಯನ್ನು ಮಾಡಿದ್ದಾರೆ. ಅದಕ್ಕಿಂತಲೂ ಹೆಚ್ಚು ಪೂರ್ವ ಪ್ರಾಚೀನ ಸಾಹಿತ್ಯ ಅಂತಿದೆ. ಆದರೆ ನಮಗೆ ಓದಲಿಕ್ಕೆ ಲಭ್ಯವಾಗಿರೋದೆಲ್ಲ ಪ್ರಾಚೀನ ಸಾಹಿತ್ಯದ ಒಂದು ಕವಿಗಳಿಂದಲೇ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಇಂದಿನದೆಲ್ಲ ನಮಗೆ ಓದಲಿಕ್ಕೆ ಲಭ್ಯ ಇಲ್ಲ. ಪ್ರಾಚೀನ ಸಾಹಿತ್ಯ ಅಂತಂದ್ರೆ ಅದರಲ್ಲಿ ಬರುವಂತಹ ಭಾಷೆ ಹಳಗನ್ನಡ ಭಾಷೆಯೇ. ನೀವು ಏನ್ ಹಳಗನ್ನಡ ಹಳಗನ್ನಡ ಅಂತ ಹೇಳ್ತೀರಲ್ಲ, ಇದನ್ನ ನಾವು ಏನಂತ ಕರೀತೇವೆ, ಪ್ರಾಚೀನ ಸಾಹಿತ್ಯ. ಹಳಗನ್ನಡ ಒಂದು ಸಾಹಿತ್ಯ. ಅದಾದ ನಂತರ ಹನ್ನೊಂದನೆಯ ಒಂದು ಶತಮಾನದ ಉತ್ತರಾರ್ಧದಿಂದ ಈ ಮಧ್ಯಕಾಲೀನ ಸಾಹಿತ್ಯ ಅನ್ನೋದು ಉಂಟು. ಅಂದ್ರೆ ಅಲ್ಲಿ ಬರುವಂತಹ ಭಾಷೆ ಯಾವುದು, ನಡುಗನ್ನಡ ಭಾಷೆ. ಅಂದ್ರೆ ಜನರಿಗೆ ಓದಲಿಕ್ಕೆ ಸುಲಭವಾಗಿ ಸಿಗೋದು. ಹಳಗನ್ನಡದಿಂದ ಜನರಿಗೆ ಓದಲಿಕ್ಕೆ ಸುಲಭಗೊಳಿಸುವಂತಹ ದೃಷ್ಟಿಯಿಂದ ಈ ಒಂದು ನಡುಗನ್ನಡ ಸಾಹಿತ್ಯ ಅನ್ನೋದು ಉಂಟು. ಅಂತಂದ್ರೆ ಈ ವಚನ ಸಾಹಿತ್ಯ ಬರ್ತದೆ, ನಂತರ ದಾಸ ಸಾಹಿತ್ಯ, ತ್ರಿಪದಿಯು ಇದೆಲ್ಲ ಬರುತ್ತೆ ನೋಡಿ. ಇದೆಲ್ಲ ಏನಂತೇವೆ ನಾವು, ನಡುಗನ್ನಡ ಸಾಹಿತ್ಯ ಅಂತೇಳಿ ಕರಿತೇವೆ. ಅಂದ್ರೆ ಮಧ್ಯಕಾಲೀನ ಸಾಹಿತ್ಯದಲ್ಲಿ ಬರುವಂತಹ ಭಾಷೆ ನಡುಗನ್ನಡ ಸಾಹಿತ್ಯ. ಇದಾದ ನಂತರ ಜನರಿಗೆ ಇನ್ನೂ ಓದಲಿಕ್ಕೆ ಸುಲಭಗೊಳಿಸಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ಈ ಒಂದು ಆಧುನಿಕ ಸಾಹಿತ್ಯ ಅನ್ನೋದು ಹುಟ್ಟುಕೊಳ್ತು ಅಂತ ಹೇಳ್ಬೋದು ನಾವು. ಆಧುನಿಕ ಸಾಹಿತ್ಯದ ಕವಿಗಳು ಅಂದ್ರೆ ಏನ್ ಮಾಡಿದ್ರು, ಇನ್ನೂ ಸುಲಭಗೊಳಿಸಿದ್ರು ಜನ ಸಾಮಾನ್ಯರಿಗೆ ಓದಲಿಕ್ಕೆ ಸುಲಭಗೊಳಿಸುವ ದೃಷ್ಟಿಯಿಂದ ಹಳಗನ್ನಡ ಸಾಹಿತ್ಯವನ್ನ ಓದೋದು ಕಷ್ಟ ಆಗ್ಬೋದು. ಆ ಒಂದು ಕಾರಣಕ್ಕಾಗಿ ಏನ್ ಮಾಡಿದ್ರು, ಜನರ ಸಾಮಾನ್ಯರಿಗೂ ಕೂಡ ಓದಲಿಕ್ಕೆ ಸುಲಭವಾಗುವ ದೃಷ್ಟಿಯಿಂದ ಈ ಒಂದು ಆಧುನಿಕ ಸಾಹಿತ್ಯ ಅನ್ನೋದು ಹುಟ್ಟುಕೊಂಡಿತು. ಅದಾದ ನಂತರ ದಲಿತ ಬಂಡಾಯ ಸಾಹಿತ್ಯ, ಈ ಆಧುನಿಕ ಸಾಹಿತ್ಯದಲ್ಲೇ ನಂತರ ನವೋದಯ ಸಾಹಿತ್ಯ, ಪ್ರಗತಿಶೀಲ, ನವ್ಯ ಇಂತಹ ಹಲವಾರು ಬಗೆಗಳು ಬರ್ತದೆ. ಆ ಕವಿಗಳ ಒಂದು ಕಾಲಕ್ಕೆ ತಕ್ಕನಂತೆ ಆ ಸಾಹಿತ್ಯ ಹುಟ್ಟುಕೊಡ್ತಾ ಹೋಯಿತು ಅಂತ ಹೇಳ್ಬೋದು. ಆ ನಂತರ ದಲಿತ ಬಂಡಾಯ ಸಾಹಿತ್ಯ, ಬಂಡಾಯ ಅಂತಂದ್ರೆ ಏನು, ಒಂದು ಪ್ರತಿಭಟನೆ. ಅಂದ್ರೆ ಈ ಒಂದು ರಾಜಕೀಯ ಒಂದು ರಾಜಕತೆ ಇರ್ಬೋದು, ಉಡಿಗಮಾನ್ಯ ಪದ್ಧತಿ ಇರ್ಬೋದು, ಇದನ್ನೆಲ್ಲ ಒಂದು ಪ್ರತಿಭಟಿಸುವಂತಹ ಒಂದು ಸಾಹಿತ್ಯ. ಈ ಕವಿ ಅಂದ್ರೆ ನಾವು ಹೇಳಿದಂತ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬಂಡಾಯ ಕವಿಗಳಲ್ಲಿ ಪ್ರಮುಖರಾದಂತಹವರು ಅಂತ ಹೇಳ್ಬೋದು. ಪ್ರಮುಖ ಲೇಖಕರು, ಒಬ್ಬ ಕಥನಕಾರರು ಇವರು. 1938 ಜನಿಸಿದಂಥವರು. ಎಲ್ಲಿ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಎನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸಿದಂಥವರು ಇವರು. ವೃತ್ತಿಯಲ್ಲಿ ಡಾಕ್ಟರ್ ವೈದ್ಯ, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ವೃತ್ತಿಯಲ್ಲಿ ವೈದ್ಯರಾಗಿದ್ದುಕೊಂಡು ಪ್ರವೃತ್ತಿಯಲ್ಲಿ ಕಥನಕಾರರಾಗಿದ್ದಂಥವರು, ಕಥೆಗಾರರಾಗಿದ್ದಂಥವರು. ಹಲವಾರು ಕಥೆಗಳೆಲ್ಲ ಬರ್ತಾರೆ. ಹಳ್ಳಿಯಲ್ಲಿ ಇದ್ದುಕೊಂಡು ಹಳ್ಳಿಯ ಜನರ ನೋವು ನಲಿವುಗಳು ಏನಿದೆ, ಅವರ ಕಷ್ಟ ಏನಿದೆ, ಅವರ ಸಂಕಷ್ಟ ಏನಿದೆ ಅನ್ನೋದನ್ನ ತೀರ ಹತ್ತಿರದಿಂದ ಕಂಡಂತವರು. ಅದನ್ನ ಆಧಾರವಾಗಿಟ್ಟುಕೊಂಡು ಅಂದ್ರೆ ಬಹಳ ಸಮೀಪ ದೃಷ್ಟಿ ಅಂತ ಹೇಳ್ಬೋದು ನಾವು. ಅಂಥ ಹತ್ತಿರದಿಂದ ಅವರ ಕಷ್ಟವನ್ನ ನೋಡಿ ಅಂದ್ರೆ ಅವರ ಕುರಿತಾಗಿ, ಅವರ ಒಂದು ಕಷ್ಟದ ಕುರಿತಾಗಿ ತಮ್ಮ ಒಂದು ಕಥೆಗಳನ್ನ ಬರಿತಾ ಹೋಗ್ತಾರೆ. ಯಾವ್ಯಾವುದು, ನೆಲದ ಸಿರಿ, ನೆಲದ ಒಡಲು, ನಂತರ ಗರ್ಜನೆ, ಹರಕೆಯ ಹಣ, ಇಂತಹದೆಲ್ಲ ಒಂದು ಹುಡುಗನಿಗೆ ಬಿದ್ದ ಕನಸು, ಇಂಥ ಹಲವಾರು ಕಥೆಗಳನ್ನ ಕಥಾ ಸಂಕಲನಗಳು ಅಂತ ಹೇಳ್ಬೋದು. ಅಂತಹ ಹಲವಾರು ಕಥಾ ಸಂಕಲನಗಳನ್ನ ಬರಿತಾ ಹೋಗ್ತಾರೆ. ಒಂದು ಕಿರು ಕಾದಂಬರಿಯೂ ಇದೆ, ಯಾವುದು, ತೋಳಗಳ ನಡುವೆ ಅನ್ನುವಂತಹ ಒಂದು ಕಿರು ಕಾದಂಬರಿಯನ್ನು ಕೂಡ ಬರೀತಾರೆ. ಅಂದ್ರೆ ಇಂತಹ ಹಲವಾರು ಕಥನಗಳನ್ನ ಬರೆದಂಥವರು, ಕಿರು ಕಾದಂಬರಿಯನ್ನ ಬರೆದಂಥವರು, ಶೋಕಗೀತೆ ಅನ್ನುವಂತಹ ಒಂದು ಕವನ ಸಂಕಲನವು ಕೂಡ ಬರ್ತದೆ. ಇಂತಹ ಹಲವಾರು ಕಥೆಗಳ ಮುಖಾಂತರವಾಗಿ, ಕಥೆ ಸಂಕಲನ ಮುಖಾಂತರವಾಗಿ ಜನರ ಮನಸ್ಸನ್ನ ಗೆದ್ದಿಡುವಂತಹ ಗರ್ಜನೆ ಎನ್ನುವಂತಹ ಒಂದು ಕಥೆಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಕೂಡ ಬಂದಿದೆ ಅವರಿಗೆ. ಇಂತಹ ಒಬ್ಬ ಪ್ರಸಿದ್ಧ ಲೇಬಂಡಾಯ ಕವಿಗಳಾಗಿರುವಂತಹ ಬೆಸಗರಹಳ್ಳಿ ರಾಮಣ್ಣನವರು 1938 1999 ತನಕವೂ ನಮ್ಮೊಟ್ಟಿಗೆ ಇದ್ದಂಥವರು. ಇಂಥ ಒಬ್ಬ ಪ್ರಮುಖ ಕವಿಯಾಗಿರುವಂಥವರು ಇಂದು ಗಾಂಧಿ ಅನ್ನುವಂತಹ ಒಂದು ಕಥೆಯನ್ನು ಬರೀತಾರೆ.
ಇಂತಹ ಒಂದು ಪಾಠದ ಮುಖಾಂತರವಾಗಿ ಏನನ್ನ ಹೇಳಲಿಕ್ಕೆ ಹೊರಟಿದ್ದಾರೆ ಅವರು. ಯಾವ ಕಥಾವ ಗಾಂಧಿ ಅಂದ ತಕ್ಷಣ ನಮಗೆ ನೆನಪಾಗುವುದು ಮಹಾತ್ಮ ಗಾಂಧಿ ಅಲ್ವಾ. ಆದ್ರೆ ಈ ಒಂದು ಗಾಂಧಿ ಎನ್ನುವಂತಹ ಹೆಸರನ್ನ ಇಟ್ಟುಕೊಂಡಂತಹ ಒಬ್ಬ ವ್ಯಕ್ತಿ, ಮಹಾತ್ಮ ಗಾಂಧಿ ಅಂತಲ್ಲ ಒಬ್ಬ ವ್ಯಕ್ತಿ ಅಂದ ಹೆಸರಿನಿಂದಲೇ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನ ಇಲ್ಲಿ ಹೇಳಲಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿರುವಂತ ಒಬ್ಬ ರೋಗಿಷ್ಠನಾಗಿರುವಂತ ಒಬ್ಬ ಬಾಲಕ ತನ್ನ ಈ ಒಂದು ಹೆಸರಿನಿಂದಲೇ ಏನೆಲ್ಲ ಸಮಸ್ಯೆಯನ್ನು ಎದುರಿಸ್ತಾನೆ, ಎಷ್ಟೆಲ್ಲ ಕಷ್ಟಗಳನ್ನು ಎದುರಿಸ್ತಾನೆ, ಯಾವ ರೀತಿಯಾಗಿ ಅವರನ್ನ ಜನ ತಾತ್ಸಾರ ಮಾಡ್ತಾರೆ. ರೋಗಿಷ್ಠನಾಗಿರುವಂತ ಒಬ್ಬ ವ್ಯಕ್ತಿ ಆಸ್ಪತ್ರೆಗೆ ಹೋದ್ರೆ ಅವನನ್ನ ಯಾವ ರೀತಿಯಾಗಿ ಕಾಣ್ತಾರೆ, ಸರ್ಕಾರಿ ಆಸ್ಪತ್ರೆಗಳ ಒಂದು ಸಮಸ್ಯೆ ಅಂದ್ರೆ ಏನಿದೆ ಅವರನ್ನು ಕೂಡ ಯಾವ ರೀತಿಯಾಗಿ ಕಾಣ್ತಾ ಇದ್ದಾರೆ ಅನ್ನುವಂಥದ್ದನ್ನೆಲ್ಲ ಒಳಗೊಂಡಿರುವಂತ ಒಂದು ಕಥಾಭಾಗ ಅಂತ ಹೇಳ್ಬೋದು. ಈ ಒಂದು ಕಥಾಭಾಗದಲ್ಲಿ ಏನಿದೆ, ಗಾಂಧಿ ಅಂತಂದ್ರೆ ಯಾರು, ಈ ಒಂದು ಗಾಂಧಿ ಎನ್ನುವಂತ ಹೆಸರನ್ನ ನಾವು ಇಂದು ಯಾವ ರೀತಿಯಾಗಿ ಅಪಮೌಲ್ಯಗೊಳಿಸ್ತಾ ಇದ್ದೇವೆ ಅನ್ನುವಂತ ಎಲ್ಲ ಒಂದು ವಿಷಯವನ್ನ ಒಳಗೊಂಡಿರುವಂತಹ ಒಂದು ಕಥಾಭಾಗವನ್ನ ನಾವು ಮುಂದಿನ ತರಗತಿಯಲ್ಲಿ ಪ್ರಾರಂಭ ಮಾಡೋಣ. ಅಲ್ಲಿ ತನಕ ಎಲ್ಲ ಪುಸ್ತಕವನ್ನು ತೆಗೆದುಕೊಂಡು ಸಿದ್ಧರಾಗಿರ್ಬೇಕು ಮಕ್ಕಳೇ. ನಾವು ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ.